ದಿನಕ್ಕೆ 1 ಅಥವಾ 2 ಸಲನೋ ಸೀನು ಬಂದ್ರೆ ಏನು ಶೀತ ಆಯ್ತಾ ಅಂತ ಕೇಳ್ತಾರೆ. ಆದರೆ ಈ ಯುವತಿ ದಿನಕ್ಕೆ 12,000 ಬಾರಿ ಸೀನ್ತಾಳಂತೆ. ಯಾಕೆ ಅನ್ನೋ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಅಮೆರಿಕದ ಟೆಕ್ಸಾಸ್ನಲ್ಲಿ ವಾಸವಿರುವ 20 ವರ್ಷದ ಕ್ಯಾಟ್ಲಿನ್ ಥಾರ್ನಿ ಎಂಬ ಯುವತಿ ವಿಚಿತ್ರ ಕಾಯಿಲೆಯಿಂದ ಬಳಲ್ತಿದ್ದಾಳೆ. ಈ ಕಾಯಿಲೆ ಎಷ್ಟು ವಿಚಿತ್ರ ಅಂದರೆ ದಿನಕ್ಕೆ 12,000 ಬಾರಿ ಸೀನ್ತಾಳೆ. ಇದರಿಂದಾಗಿ ಸರಿಯಾಗಿ ಊಟ ತಿಂಡಿ ಮಾಡಲು ಕೂಡ ಆಗ್ತಾ ಇಲ್ಲ. ಕೆಲವೊಮ್ಮೆ ನಿದ್ದೆ ಮಾಡಲು ಸಾಧ್ಯವಾಗುವುದಿಲ್ಲ. ಪದೇ ಪದೇ ಸೀನೋದ್ರಿಂದ ಅವಳ ದೇಹದಲ್ಲಿ ನಡುಕ ಶುರುವಾಗಿದೆ. ಆರಂಭದ ದಿನಗಳಲ್ಲಿ ಯಾವುದೋ ಅಲರ್ಜಿಯಿಂದ ಹೀಗೆ ಆಗ್ತಿರಬಹುದು, ಇಲ್ಲ ಮೂಗಿನಲ್ಲಿ ಏನಾದರೂ ಸಮಸ್ಯೆ ಇರಬಹುದು ಅಂದುಕೊಂಡಿದ್ರು. ಆದರೆ ಇದು ತುಂಬಾ ದಿನಗಳವರೆಗೆ ಮುಂದುವರಿದ ಕಾರಣ ವೈದ್ಯರಿಗೆ ತೋರಿಸಿದ್ದಾರೆ. ಆಗ ಇದು ಸೀನುವಿಕೆಯ ವಿಚಿತ್ರ ರೋಗ ಅನ್ನೋದು ಗೊತ್ತಾಗಿದೆ. 2015ರಲ್ಲಿ ಈ ವಿಚಿತ್ರ ಕಾಯಿಲೆ ಪತ್ತೆಯಾಗಿದ್ದು ಈ ಯುವತಿ ಈಗಲೂ ಸೀನುವಿಕೆಯ ಸಮಸ್ಯೆಯಿಂದ ಬಳಲ್ತಿದ್ದಾಳೆ. ಏಕೆಂದರೆ ಅವಳ ಈ ಕಾಯಿಲೆಗೆ ಕಾರಣ ಏನೆಂದು ಕಂಡುಹಿಡಿಯೋದು ವೈದ್ಯರಿಗೂ ಕೂಡ ಸಾಧ್ಯವಾಗಿಲ್ಲ. ನಮಸ್ಕಾರ.